ಯಾರು ಜಗದಳು ವೀರ ಧೀರ ಸುರ ಯಾರು ಜಗದಳು ಲೋಕಕ್ಕೆ ಕಣ್ಣಾಗಿ ಕರೆಯುವ ಸೂರ್ಯನ ಲೋಕಕ್ಕೆ ಕಣ್ಣಾಗಿ ಕರೆಯುವ ಸೂರ್ಯನ ಹುತ್ತ ನೆನಸಿ ನಾನು ಜಗದಳ ಯೋಗೇನೋ ಯಾರು ಜಗದಳು ವೀರ ಧೀರ ಸೂರ ಯಾರು ಜಗದಳು ಯಾರು ಜಗದಳು ಸೂರ್ಯಪುತ್ರ ಮಾರು ಧನ್ಯನಲ್ಲವೇ ಧನ್ಯನಲ್ಲವೇ ನನ್ನ ಪರಾಕ್ರಮದ ಮುಂದೆ ಯಾರ ಸಾಹಸವೂ ಏನು ನಡೆಯುವಂತಿಲ್ಲ. ಇರಲಿ ಇರಲಿ ಭೀಮರಾಯನ ಪುತ್ರಿಯಾದ ಆದಮೆಯಂತೆಯೂ ಭೀಮರಾಯನ ಪುತ್ರಿಯಾದ ಆದಮೆಯಂತೆಯೂ ಎಂತಹ ರೂಪವತಿ ಆಕೆಗೆ ಲಗ್ನವಾದ ಸಮಾಚಾರವು ಈ ಶವನ್ನು ದೇವರನ್ನೆಲ್ಲ ತಿಳಿಯುವೆನು. ನಾನು ಈಗಲೇ ದೇವರಲ್ಲಿಗೆ ಹೋಗುವೆನು. ತರತರದಲ್ಲಿನ ಪರಾಕ್ರಮಕ್ಕೆ ಸರಿ ಸಮನಾದವರು ಹರಿಹರೈ ತರತರದಲ್ಲಿನ ಪರಾಕ್ರಮಕ್ಕೆ ಸರಿ ಸಮನಾದವರು ಹರಿಹರೈ ಪರಿವಿಧದಳು ಮೆರೆಯುವೆ ನಾನು ಪರಿವಿಧದಳು ಮೆರೆಯುವೆ ನಾನು ಸುರಲ ಜಯಿಸುವ ಪರಮಹರ್ಷದಳು ನರಳ ಜಯಿಸುವ ಪರಮಹರ್ಷದಳು ಸರಿಯಾದ ಹರೈ ತ್ರಿಲೋಕದೊಳಗೆ ಸರಿ ಸಮನಾದವರು ಹರಿಹರೈ ಸರಿ ಸಮನಾದವರು ಹರಿಹರೈ ಯಾರ ಹರೈ ಯಾರ ಹರೈ ಇಂದ್ರ ಬೇಡ ಇಂದ್ರ ಇಂದ್ರ ಮಹಾತ್ಮರಿಗೆ ವಂದಿಸುವೆನು. ಇಂದ್ರ ನಿನಗೆ ಶುಭವಾಗಲಿ. ಮಹಾತ್ಮ, ಈ ನನ್ನ ಸಿಂಹಾಸನವನ್ನು ಸ್ವೀಕರಿಸಿರಿ. ಹಾಗಬಹುದು. ಮಹಾತ್ಮ, ತಾವು ಇಲ್ಲಿಯವರೆಗೆ ದಯ ಮಾಡಿಸಿದ್ದ ಕಾರಣವೇನು? ಇಂದ್ರ ಮಹಾತ್ಮ, ಭೀಮರಾಯನ ಪುತ್ರಿಯಾದ ಆದಮೆಯಂತೆಯೂ ಎಂತಹ ರೂಪವತಿ ಎಂತಹ ರೂಪವತಿ ಆಕೆಗೆ ಲಗ್ನವಾದ ಸಮಾಚಾರವು ಈ ಶಿವನು ಏನನ್ನೆಲ್ಲ ತಿಳಿಯಬೇಕೆಂದು ಬಂದೆನು ತಿಳಿಸುವನು ಇಂದ್ರ. ಮಹಾತ್ಮ, ಪ್ರವೇಶೋತಾಲಾಲೇಸ ವಿವರಿಪೇ ಕಾರ್ಯವ. ಮಹಾತ್ಮ, ಪ್ರವೇಶೋತಾಲಾಲೇಸ ವಿವರಿಪೇ ಕಾರ್ಯವ. ಮಹಾತ್ಮ, ವರುಣಾಯ ಮಾರುಣಾವೋ. ಮಹಾತ್ಮ, ವರುಣಾಯ ಮಾರುಣಾವೋ ಭರತ ದೇವದಂತ ರವಿ ಸುತಾಲಾಲಿಸ ವಿವರಿಗೆ ಕಾರ್ಯವ. ತರುಣಿ ದಮಾಯಂತೆ. ಮಹಾತ್ಮ, ತರುಣಿ ದಮಾಯಂತೆ
ಪರಿಣಾಮವಾಗುವ ಅಂತೆ ಮಹಾತ್ಮ ಪರಿಯನ ಕೇಳಿದೆವು ಪರತವೆಂಪದಂತ ಲಾಲಿಸ ವಿವರಿಕೆ ಕಾರ್ಯವ ಮಹಾತ್ಮ ಏನು ಸೂರ್ಯತನೇನೆ ದಮಯಂತಿಗೆ ಸ್ವಯಂವರವೆಂದು ತಿಳಿದು ಯಮ ವರುಣ ವಾಯು ಅಗ್ನಿ ನಾವೆಲ್ಲರೂ ಹೋಗಿದ್ದೆವು. ಅಂದರೆ ನಾವೆಲ್ಲರೂ ನಳನಂತೆ ರೂಪಗಳು ತಾಳಿದೆವು. ಪತಿವ್ರತೆಯಾದ ದಮಯಂತಿಯು ನಮ್ಮೆಲ್ಲರನ್ನು ಗುರುತಿಸಿ ಸತ್ಯವಂತನಾದ ನಳ ಮಹಾರಾಜನನ್ನೇ ವರಿಸಿದಳು. ಆಕೆಯ ಪತಿವ್ರತ ಭಾವಕ್ಕೆ ಮೆಚ್ಚಿ ನಳರಾಜನಿಗೂ ದಮಯಂತಿಗೂ ಲಗ್ನವನ್ನು ಮಾಡಿ ಬೇಕಾದ ವರಗಳನ್ನು ಕೊಟ್ಟು ಬಂದೆವು ಮಹಾತ್ಮ. ಏನು ಮಹಾತ್ಮ ಏನು ಏನು ನೋಡಿದ ಜ್ಞಾನವಿಲ್ಲದಂತೆ ನೀನು ಏನು ನೋಡಿದ ಏನು ನೋಡಿದ ಜ್ಞಾನವಿಲ್ಲದಂತೆ ನೀನು ಏನು ನೋಡಿದ ಪರಮನೀಚನ ಸರಿಯ ನಿನಗಿದು ಪರಮನೀಚನ ಸರಿಯ ನಿನಗಿದು ಸರಳ ಪಡಿಸುವೆ ನಿನ್ನವೀಗ ಏನು ನೋಡಿದ ಜ್ಞಾನವಿಲ್ಲದಂತೆ ನೀನು ಏನು ನೋಡಿದ ಈತನವರ ಪಿಡಿದು ಕೆಲವಾದ ಕಷ್ಟಪಡಿಸುವೆ ಈಗ ಈತನವರ ಪಿಡಿದು ಕೆಲವಾದ ಕಷ್ಟಪಡಿಸುವೆ ಈಗ ವನವಾಸಕ್ಕೆ ಹೊರಡಿಸುವೆನು ಪರಿಪರಿ ಕಷ್ಟಪಡಿಸುವೆ ಈಗ ಏನು ನೋಡಿದ ಜ್ಞಾನವಿಲ್ಲದಂತೆ ನೀನು ಏನು ನೋಡಿದ ಏನು ಮಹಾತ್ಮ ನನ್ನ ಪರಾಕ್ರಮವನ್ನು ನಿನಗೆ ತಿಳಿಯದೆ ನಿನಗಿದ್ದ ತ್ರಿಲೋಕಾಧಿಪತಿಯನ್ನು ಆ ಬಲಿ ಚಕ್ರವರ್ತಿಗೆ ಕೊಡಿಸಿ ನಿನ್ನ ಸರಿ ಬಾಂಧವರನ್ನು ಅರಣ್ಯವನ್ನೇ ಸೇರಿಸಿ ನರಿಯಂತೆ ನರಳಿಸಿದನು. ನಾನು ಬಿಡುವ ಸಮಯದಲ್ಲಿ ಆ ಮಹಾವಿಷ್ಣುವು ಗರುಡನಾಗಿ ಬಂದು ನಿನ್ನ ರಾಜ್ಯವನ್ನು ನಿನಗೆ ದಯಪಾಲಿಸಿದ್ದನು. ಏನು ಮರೆತೆಯ ಇಂದ್ರ ನೀನು ಮರೆತೆಯ ಇಂದ್ರ ಬೇಡದಲ್ಲಿ ಕೇಳು ಹರಿಶ್ಚಂದ್ರನಿಗೆ ಜನ್ಮದಲ್ಲಿ ತೊಡಗಿ ಅವಳ ಮಡದಿ ಪುತ್ರನನ್ನು ಮಾರಿಸಿದನು. ಶಿವನಿಗೆ ಹೆಂಡನೆಯ ಕಡೆ ಹೊಕ್ಕರಾಗಿ ತೊಡಗಿ ಭಿಕ್ಷೆಯನ್ನು ಬೇಡಿಸಿದನು. ಇನ್ನು ಆ ಬ್ರಹ್ಮನನ್ನು ಬಿಡಿದು ಆತನಿಗಿದ್ದ ಪಂಚಶೀರ್ಷಗಳಲ್ಲಿ ಒಂದು ಸೇರಿಸಿದನು. ಈ ರೀತಿಯಾಗಿ ದೇವತೆಗಳೆಲ್ಲರನ್ನು ಕಷ್ಟಪಡಿಸಿದನು. ದೇವತೆಗಳೆಲ್ಲರನ್ನು ಕಷ್ಟಪಡಿಸಿದನು. ಇನ್ನು ಆ ನೀಚನಿಗೆ ನಾನು ಹೆದರುವನೆ ನೀನು ದೇವರಲ್ಲಿ ಆ ನಾಯನ್ನು ಲಗ್ನವಾಗಿ ಬಂದಿರುವೆಯ ನನ್ನ ಸಾಹಸವನ್ನು ನೋಡು. ಆ ನೀಚನಾದ ನನ್ನನ್ನು ಬಿಡಿದು ಆತನ ಸತಿಯನ್ನು ಹೋಲಿಸಿ ಆಕೆಯನ್ನು ತಂದು ನಿಮ್ಮನವರೇ ಲಗ್ನ ಮಾಡುವೆನು. ಇಲ್ಲದ ಹೋದರೆ ನಾನೇ ಲಗ್ನವಾಗುವೆನು. ನಾನೇ ಲಗ್ನವಾಗುವೆನು. ಅಲ್ಲದಿದ್ದರೆ ಅರಣ್ಯ ಪಾಲು ಮಾಡದೆ ಎಂದಿಗೂ ಬಿಡುವುದಿಲ್ಲ. ಎಂದಿಗೂ ಬಿಡುವುದಿಲ್ಲ. ತಿಳಿಯಿತಾ ಮಹಾತ್ಮ ನುಡಿಯಬೇಡಿ ನುಡಿಗಳನ್ನು ಹೊಡವೆ ಮಾಲ ತೆರೆ ಮಹಾತ್ಮ
ಪಡವೆ ಪಾಲ ತೆರೆ ಒಡೆಯ ನಿಮಗೆ ಬೇಡವಿನ್ನೋ ಒಡೆಯ ನಿಮಗೆ ಬೇಡವಿನ್ನೋ ಕೆಡುವುದು ಕಾರ್ಯ ಮುಂದೆ ನುಡಿಯಬೇಡಿ ನುಡಿಗಳನ್ನು ಕಾಲ ಸೆರೆ ಮಹಾತ್ಮ ಮಹಾತ್ಮ ಆತನು ಪಾಲಿಸುವ ರಾಜ್ಯದಲ್ಲಿ ವ್ಯಾಘ್ರನು ಪಶುಗಳು ಒಂದೇ ಸರೋವರದಲ್ಲಿ ಜಲಪಾನ ಮಾಡು ಮೂರ್ಗ ಪಕ್ಷಿಗಳು ಯಾವ ವೈರತ್ವಲ್ಲದೆ ಮಿತ್ರ ಭಾವನೆಂದಿರುವುದು ಏಕ ಚಕ್ರಾಧಿಪತಿ ಅಂತ ಕೀರ್ತಿಯನ್ನು ಪಡೆದಿರುವ ಅಂತಹ ಸತ್ಯನಿಧಿಯನ್ನು ಬಿಡುವುದು ಯಾವ ಧರ್ಮ ಮುಂದೆ ಕಷ್ಟ ಬರುವುದು ನನ್ನ ಮಾತನ್ನು ಕೇಳು ಮಹಾತ್ಮ ಬೆಳಬೆಳ ಹೆಂಗ ಪಡಿವಾರದ ನುಡಿಗಳನ್ನು ಬೆಳಬೆಳ ಹೆಂಗ ಬೆಳಬೆಳ ಹೆಂಗ ಬೆಳಬೆಳ ಹೆಂಗ ಪಡಿವಾರದ ನುಡಿಗಳನ್ನು ಬೆಳಬೆಳ ಹೆಂಗ ತರಹೆಳಗೆ ಹೆದರಾಗಿ ತರಹೆಳಗೆ ಹೆದರಾಗಿ ಸೂರನಿಗೆ ಬೆಳೆಯುತ್ತಿರುವ ಪರಮ ಪಾವನ ನಾನು ಬಿಡವದಿಲ್ಲವ ನೀತನರನ ಬಿಡಬೇಡ ಹಿಂಗ ಪರಿವಾರದ ನುಡಿಗಳನ್ನು ಬಿಡಬೇಡ ಹಿಂಗ ಹಿಂಗ ಮಹಾತ್ಮ ನಾನು ಅವನ ಸತ್ಯವು ಅವನ ಧರ್ಮವು ನನ್ನನ್ನು ಏನು ಮಾಡಲಾರವು ನಿಸದೇಶ ರಾಜ್ಯವೆಲ್ಲವೂ ತ್ಯಾಗ ಮಾಡದೆ ಬಿಡುವುದಿಲ್ಲ ಅರಿವಿಗಟ್ಟದೆ ಬಿಡುವುದಿಲ್ಲ ಅವನು ಅವನು ಎಂತ ಸೂರನಾದರೂ ಸರಿಯೇ ಬಿಡುವುದಿಲ್ಲ ತಿಳಿಯಿತೋ ತಿಳಿಯಿತೋ ಹರ ಹರ ಏನಾಚಾರ್ಯವು ಮಹಾತ್ಮ ಹರ ಹರ ಏನಾಚಾರ್ಯವು ಧರೆಯೊಳಗೆ ಸತ್ಯನಿಧಿಯ ಮೇಲೆ ಛಲವನ್ನಯಸೋದೆ ಆ ಪರಮ ಪಾವನನು ನೀನೇ ಶಿವ ಶಿವ ಮಹಾತ್ಮ ಹರ ಹರ ತರವಲ್ಲವೋ ನಿಮಗೆ ಮಹಾತ್ಮ ಶಿವ ಶಿವ ಮಹಾತ್ಮ ಸತ್ಯನಿಧಿ ಮೇಲೆ ಛಲವನ್ನು ಚಲಿಸುವುದು ತಮಗೆ ತರವಲ್ಲ ಮಹಾತ್ಮ ತುಳಿಯದೆ ನೀಗಲೇ ಬಿಡು ಬಿಡು ಎಂದ ನಿನ್ನ ಪರಿವಾರದ ನುಡಿಗಳ
ನುಡಿವಾರದ ನುಡಿಗಳ ದರೆಯೊಳಗೆ ಹೆದರಾಗಿ ಸೂರನಂತೆರೆಯುವ ನಾನು ನುಡಿಯದ ನೀನೀಗಲೇ ನುಡಿಯದ ನೀನೀಗಲೇ ನಡೆ ನಿನ್ನ ನಗರ ಚೈಂದ್ರ ನಾನು ಯಾವ ಜೀವರಾಶಿಯನ್ನು ಬಿಡಿಯುವುದಿಲ್ಲ. ಗಮನ ಬಿಟ್ಟರೆ ಆ ಮಹಾಪರಮೇಶ್ವರನ ಮುಂದೆ ಬಿಡುವುದಿಲ್ಲ. ನೀನು ಏದಕ್ಕೆ ನನ್ನಲ್ಲಿ ಚರ್ಚೆ ಮಾಡುತ್ತಿರುವೆ? ನಿನ್ನ ಗುಪ್ತ ನಾಯಿ, ನಿನ್ನ ನಗರಕ್ಕೆ ನೀನು ಒಳ್ಳೆಯದಾಗು ಏನು ನೋಡು ಹೊಂದ ಮಾತ್ರಕ್ಕೆ ಮದಿ ಕೆಟ್ಟಿ ದಿಕ್ಕು ತಪ್ಪಿ ಓಡುತ್ತಿರುವೆಯಲ್ಲ. ನಿಲ್ಲು ದೇವಲೋಕಕ್ಕೆ ಹದಹಲ್ಲ ದಾರಿ ಇದು. ಮಹಾತ್ಮ, ನಿಮ್ಮ ಮಾತುಗಳನ್ನು ಕೇಳಿ ನನಗೆ ದಿಕ್ಕಿ ತಪ್ಪಿದಂತಾಯ್ತು. ಇನ್ನು ಮುಂದೆ ಆ ನಳನಗದಿ ಮುಂದೆ ನೀನೇ ಖಾಲಿ ನೋಡು. ಹಿಂದ ನೀನೇ ಖಾಲಿ ನೋಡು. ಮಂತ್ರಿ ಮಹಾರಾಜ, ಪರವದು ಮಂತ್ರಿ ದೊರೆತದೀಗ ವಿವರಿಸು ರಾಜ್ಯದ ವಿವರವನ. ಪರವದು ಮಂತ್ರಿ ದೊರೆತದೀಗ ವಿವರಿಸು ರಾಜ್ಯದ ವಿವರವನ. ನರರ ನಿರಾರ್ಥವೋ ಹರಿಯನು ಭಜಿಸಿ. ಮಂತ್ರಿ ಮಹಾರಾಜ, ನರರ ನಿರಾಂತವೋ ಹರಿಯನು ಭಜಿಸಿ ಪರಮ ಸೌಖ್ಯದಿಂದಿರುವರೆ ಈಗ. ಪರಮ ಸೌಖ್ಯದಿಂದಿರುವರೆ ಈಗ. ಪರವುದು ಮಂತ್ರಿ ದೊರೆತದೀಗ ವಿವರಿಸು ರಾಜ್ಯದ ವಿವರವನ. ಕೇಳೈ ರಾಜನೇ ಬೇಳುವೆ ಸೂಚನೆ. ಮಹಾರಾಜ, ಮಂತ್ರಿ ಕೇಳೈ ರಾಜನೇ ಬೇಳುವೆ ಸೂಚನೆ ವಿವರಿಸು ರಾಜದ ವಿವರವನು. ಹರಿಯ ಇರುತ್ತವೋ ನಿರುತ್ತವೋ ಹರಿಯೋ. ಹರಿಯ ಭಜಿಸಿ ನಿರುತ್ತವ ಇರಲು ಪರಮ ಸೌಖ್ಯವೇ ಇರುವುದು ರಾಜ. ಕೇಳೈ ರಾಜನೇ ಹೇಳುವೆ ಸೂಚನೆ ವಿವರಿಸು ರಾಜ್ಯದ ವಿವರವನು. ಮಂತ್ರಿ ಮಹಾರಾಜ, ಮೃಗ ಪಕ್ಷಿಗಳು ಹಾಗೆ ಥನವ ಬಿಟ್ಟು ಮೃಗ ಪಕ್ಷಿಗಳು ಹಾಗೆ ಥನವ ಬಿಟ್ಟು ನಿಗಮ ಸಂತೋಷದಿಂದ
ನಲಿವವೇ ಈಗ ನಿಗಮ ಶಿರೋಮಣಿ ತಳದೀಗ ಮಂತ್ರಿ ಮಹಾರಾಜ ನಿಗಮ ಶಿರೋಮಣಿ ತಳದೀಗ ಖಗವಾಹನನೋ ದಯದೊಳಗೀಗ ಮಂತ್ರಿ ಮಹಾರಾಜ ಖಗವಾಹನನೋ ದಯದೊಳಗೀಗ ಬರುವುದು ಮಂತ್ರಿ ದೊರೆತದಿಂದೀಗ ವಿವರಿಸೋ ರಾಜದ ವಿವರವನ ವ್ಯಾಘ್ರನೋ ಕೋಪವ ನುಡಿದನು ವಿಪರಿ ವ್ಯಾಘ್ರನೋ ಕೋಪವ ನುಡಿದನು ಆ ತಕ್ಷ ವಿಷ್ಣು ಚಕ್ರ ಹುಲಿಯ ಶಿರಸವನ್ನು ಛೇದಿಸೋಯಿತು ಮಹಾರಾಜ ಮಂತ್ರಿ ಆ ತಕ್ಷಣವೇ ವಿಷ್ಣು ಚಕ್ರ ಬಂದು ಹುಲಿಯ ಶಿರಸವನ್ನು ಛೇದಿಸಿತು ಕೇಳೈ ರಾಜನೇ ಕೇಳುವೆ ಸೂಚನೆ ವಿವರಿಸು ರಾಜದ ವಿವರವನು ಮಂತ್ರಿ ಮಹಾರಾಜ ನಾವು ಪಾಲಿಸುತ್ತಿರುವ ರಾಜ್ಯದಲ್ಲಿ ಎಲ್ಲ ಜನರು ಸೌಖ್ಯವಾಗಿ ಧರ್ಮ ರಥಗಳಿಂದ ನಿಷ್ಠರಾಗಿ ಆ ಪರಮಾತ್ಮನ್ನು ಪೂಜಿಸಿ ಆತನ ಭಕ್ತಿಯಿಂದಿರುವರೆ ಅಲ್ಲದೆ ಸಾಮಂತ ರಾಜರೆಲ್ಲರೂ ಕಾಲ ಕಾಲಕ್ಕೆ ದ್ರವ್ಯವನ್ನು ಒಪ್ಪಿಸಿ ಸುಖದಿಂದಿರುವರೆ ಅಲ್ಲದೆ ಅರಣ್ಯದಲ್ಲಿ ಮೃಗ ಪಕ್ಷಿಗಳು ತಮ್ಮ ತಮ್ಮ ಶತ್ರು ಭಾವಗಳನ್ನು ಬಿಟ್ಟು ಮಿತ್ರ ಭಾವದಿಂದ ನಲಿಯುತ್ತಿರುವೆ ಅದನ್ನು ತಿಳಿಸುವನಾಗೂ ಮಂತ್ರಿ. ಪ್ರಭುವರ ನಮ್ಮ ರಾಜ್ಯದಲ್ಲಿ ಪ್ರಜೆಗಳು ಸುಖದಿಂದಿರುವರು ಅಲ್ಲದೆ ರಾಜಾದಿ ರಾಜರು ತಪ್ಪದೆ ದ್ರವ್ಯವನ್ನು ಒಪ್ಪಿಸಿರು ಪ್ರಭುವರ ಮಂತ್ರಿ. ಅರಣ್ಯವನ್ನು ಹೇಗಿರುವುದು ಒಂದು ಆಶ್ಚರ್ಯವನ್ನು ಕಂಡೇನು ಮಂತ್ರಿ. ಅದೇನು ಅಂದರೆ ಒಂದು ಸರೋವರ ಬಳಿಯಲ್ಲಿ ಒಂದು ಯಾಗ್ರನು ಕುಳಿತಿರಲು ಆ ಯಾಗ್ರನು ನುಡಿದಿದ್ದು ಏನೆಂದರೆ ನಲರಾಜನಿಗೆ ಶಾಶ್ವತವಿಲ್ಲ, ಆತನು ಹೋದ ಮೇಲಾದರೂ ನಿನ್ನನ್ನು ಕೊಲ್ಲುವೆನೆಂದು ನುಡಿಯಿತು. ಆ ತಕ್ಷಣವೇ ವಿಷ್ಣು ಚಕ್ರ ಬಂದು ಆ ವ್ಯಾಘ್ರನ ಶಿರಸವನ್ನು ಛೇದಿಸಿ ಆ ತಕ್ಷಣವೇ ಮಾಯವಾಯಿತು. ಪ್ರಭುವರ ನಿನ್ನ ಸತ್ಯವಂತನು ಇರುವ ನಿನ್ನ ರಾಜ್ಯದಲ್ಲಿ ಇರುವುದೇ ಮಹಾರಾಜ. ಪ್ರಜೆಗಳು ಭಗವದ್ಭಕ್ತರಾಗಿ ಸುಖದಿಂದ ಇರುವರು ಮಹಾರಾಜ. ಬಲ ಮಂತ್ರಿ, ನಿನ್ನ ಮಾತುಗಳನ್ನು ಕೇಳಿ ಬಹಳ ಸಂತೋಷವಾಯಿತು. ಈ ನಿನ್ನ ಆ ಸ್ಥಾನವನ್ನು ಸ್ವೀಕರಿಸಿ. ಆಗಬಹುದು ಮಹಾರಾಜ. ಸಚಿವನೇ ಮಹಾರಾಜ ಸಚಿವನೇ ತಿಳಿಸೀಗ ವಚಿಸುತ್ತೆ ಸೈನ್ಯದ ವಿವರವನೀಗ. ಸಚಿವನೇ ತಿಳಿಸೀಗ ಸಚಿವನೇ ಮಹಾರಾಜ ಸಚಿವನೇ ತಿಳಿಸೀಗ ವಚಿಸುತ್ತೆ ಸೈನ್ಯದ ವಿವರವನೀಗ. ಸಚಿವನೇ ತಿಳಿಸೀಗ ಸಚಿವನೇ ಮಹಾರಾಜ ಕ್ಷೇತ್ರ ಭಾವದಿ ಸೈನ್ಯದ ಜನರು ಕ್ಷೇತ್ರ ಭಾವದಿ ಸೈನ್ಯದ ಜನರು ಶತ್ರುತನವನೋವಲ್ಲದೆ ಈಗ ಶತ್ರುತನವನೋವಲ್ಲದೆ ಈಗ ಹರದಿಂದ ಋಷದಿ ಮೆರೆಯುತ್ತಿರುವರೆ. ಸಚಿವನೇ ತಿಳಿಸೀಗ ವಚಿಸುತ್ತೆ ಸೈನ್ಯದ ವಿವರವನೀಗ. ಸಚಿವನೇ ತಿಳಿಸೀಗ ಸಚಿವನೇ ಮಹಾರಾಜ ನಮ್ಮ ಸೈನ್ಯವು ಯಾವ ರೀತಿಯಿಂದಿರೋದು ತಿಳಿಸುವನಾಗು. ನಿಮ್ಮ ಆಜ್ಞೆ ಅಂತ ತಿಳಿಸುವನು.
ಇಳೆಯ ಪಾಲಕ ಕೇಳನ ಪೇಳುವೆ ಇಳೆಯ ಪಾಲಕ ಕೇಳನ ಪೇಳುವೆ ಇಳೆಯಲ ಸೈನ್ಯವ ಇಳೆಯಲ ಸೈನ್ಯವ ನೆಲೆಯುವರೀಗ ಇಳೆಯಲ ಸೈನ್ಯವ ನೆಲೆಯುವರೀಗ ಶತ್ರು ವಾಚವ ಮತ್ತೆ ಪೇಳೆನ ಶತ್ರು ವಾಚವ ಮತ್ತೆ ಪೇಳೆನ ಇಳೆಯಲ ಸೈನ್ಯವ ನೆಲೆಯುವರೀಗ ಇಳೆಯಲ ಸೈನ್ಯವ ನೆಲೆಯುವರೀಗ ಆಲಯ ಸೇನಾಧೀಶನೇ, ಇಳೆಯ ಪಾಲಕ ಕೇಳನ ಪೇಳುವೆ ಇಳೆಯ ಪಾಲಕ ಕೇಳನ ಪೇಳುವೆ ಇಳೆಯಲ ಸೈನ್ಯವ ನೆಲೆಯುವದೀಗ ಆರಾಯ ಸೇನಾಧೀಶನೇ, ನಮ್ಮ ಸೈನ್ಯದಲ್ಲಿ ಛತ್ರಗಳೆಂಬ ಸಮಾಚಾರವಲ್ಲವೋ ಆ ಶ್ರೀಮನ್ ನಾರಾಯಣನ ಭಜಿಸಿ ಭಗವನ್ ಭಕ್ತರಾಗಿರೋರು ಮತ್ತೇನಪ್ಪಣೆ ಬಲ ಬಲ ಸೇನಾಧೀಶನೇ, ನಿನ್ನ ಯುಕ್ತಿಗೆ ಮೆಚ್ಚಿದೆನು. ಮಂತ್ರಿ ಮಹಾರಾಜ, ಸೇನಾಧಿಪತಿ, ಆರಾಯ ಸೇನಾಧೀಶನೇ, ಆರಾಯ ಮಂತ್ರಿ ಮಹಾರಾಜ, ಹರುಷವ ಬಂದೇ ಪರಮಾಂತೇಶರ ಪರಮಾಮೇತರ ನೀವೀಗ ಪರಮಾಮೇತರ ನೀವೀಗ. ಮಂತ್ರಿ ಮಹಾರಾಜ, ಸೇನಾಧೀಶನೇ, ಆರಾಯ ಹರುಷವ ಬಂದೇ ಪರಮಾಂತೇಶರ ಪರಮಾಮೇತರ ನೀವೀಗ ಪರಮಾಮೇತರ ನೀವೀಗ. ನಿರತವೋ ನಾವೋ ಶ್ರೀಹರಿಯನ್ನ. ಮಂತ್ರಿ ಮಹಾರಾಜ, ಸೇನಾಧೀಶನೇ, ನಿರುತವೋ ನಾವೋ ಶ್ರೀಹರಿಯನ್ನ ಪರಿಪರೆಯಿಂದಲೇ ಜಾನಿಬುವ ಹರುಷವ ಬಂದೇ ಪರಮ ಶ್ರೀಜರ ಪರಮಾಮೇತರ ನೀವೀಗ ಪರಮಾಮೇತರ ನೀವೀಗ. ಪರಮ ಪಾವನ ಪಾಲಿತು ಎಮ್ಮನ್ ಪರಮ ಮಿತ್ರರೆ ನಾನೀಗ ಪರಮ ಮಿತ್ರರೆ ನಾನೀಗ. ಮಹಾರಾಜ, ಮಂತ್ರಿ ಸೇನಾಧಿಪತಿ, ಪರಿ ಪರಿಯಿಂದಲೇ ಹೊರಗ ಗಳಿಸು ಪರಿ ಪರಿಯಿಂದ ಹೊರಗಳ ಗಳಿಸು ಪರಿಯುವುದು ಈಗ ಪಾವನ ರೂಪ ಪಾಲಿಸು ಪಾಲಿಸು ರುಕ್ಮಿಣಿ ಲೋಲ ನಿರುತವ ನಿಮ್ಮನು ಜಾನಿಪೆವು ನಿರುತವ ನಮ್ಮನು ಜಾನಿಪೆವು ನಿರುತವೆ ನಿಮ್ಮನು ಜಾನಿಪೆವು. ಮಂತ್ರಿ ಸೇನಾಧಿಪತಿ, ಮಹಾರಾಜ, ನೀವಿರುವಲ್ಲಿ ನನಗೆ ಯಾವ ಕುಂದು ಕೊರತೆಗಳು ಬಾರಲಾರು. ನೀವಿನ್ನು ನಿಮ್ಮ ನಿವಾಸಕ್ಕೆ ತೆರಳಿರಿ. ಆಗಬಹುದು ಮಹಾರಾಜ. ಸೇನಾಧಿಪತಿ. ಆಗಬಹುದು ಮಹಾರಾಜ. ನಡೆ. ಯಾರಲ್ಲಿ ನನ್ನ ಮನಸ್ಸಂಪನೆಯಾದ ದಮಯಂತಿಯನ್ನೂ ಬರಮಾಡಿ श्री तुलसी माते शुभमय गाये श्री तुलसी माते शुभमय गाये शुभोदये सुंदर
ವಂಶವನ್ನು ನೀನೇ ರಕ್ಷಿಸಬೇಕೆಂದು ಬೇಡಿಕೊಳ್ಳುವೆನು ತಾಯಿ. ಸ್ವಾಮಿ, ಇದು ನಮಸ್ಕರಿಸುವೆ. ಪ್ರಿಯೆ, ನಿನಗೆ ಮಂಗಳವಾಗಲಿ. ಪ್ರಿಯೆ, ಸ್ವಾಮಿ, ನಿನ್ನ ರೂಪು ಲಾವಣ್ಯವನ್ನು ವರ್ಣಿಸಲು ಅಸಾಧ್ಯ. ಪ್ರಿಯೆ, ಸತಿ ನಿನ್ನ ರೂಪಿಗೆ ಪೋಲುವ ಪ್ರಿಯೆ, ಸ್ವಾಮಿ, ಸತಿ ನಿನ್ನ ರೂಪಿಗೆ ಪೋಲುವ ರತಿರಂಬಾದಿ ಸ್ತ್ರೀಯೊಳಗಿಲ್ಲವೇ ರಮಣೀ ಪ್ರಿಯೆ, ಸ್ವಾಮಿ, ಮತಿವಂತಳೆ ನಿನ್ನ ಚಾತುರ್ಯವಾ ಪ್ರಿಯೆ, ಸ್ವಾಮಿ, ಮತಿವಂತಳೆ ನಿನ್ನ ಚಾತುರ್ಯವಾ ನಾನೇನೆಂದು ವರ್ಣಿಸಲಿ ನವಮೋಹ ನಾಂಗೆ ಪ್ರಿಯೆ, ಸ್ವಾಮಿ, ನಿನ್ನ ರೂಪು ಲಾವಣ್ಯವನ್ನು ವರ್ಣಿಸಲು ಅಸಾಧ್ಯ. ಸ್ವಾಮಿ, ಪ್ರತಿನಿತ್ಯವೂ ತಮ್ಮ ಪಾದ ಸೇವೆಯನ್ನು ಮಾಡುವ ಭಾಗ್ಯವೂ ನನಗೆ ದೊರಕಿರುವುದು ಪ್ರಿಯ. ಸದಾ ಕಾಲದಲ್ಲಿಯೂ ಸತ್ಯ ಧರ್ಮ ನಿಷ್ಠೆಯಿಂದ ವ್ರತಗಳನ್ನು ಆಚರಿಸುತ್ತಾ ಆ ಶ್ರೀಹರಿಯ ಕರುಣೆಯಿಂದ ಅವರನ್ನೇ ಪೂಜಿಸುತ್ತಾ ಕಾಲ ಕಳೆಯುತ್ತಿರುವೆನು. ಅಷ್ಟೇ ಅಲ್ಲದೆ ಪ್ರಜೆಗಳೆಲ್ಲರೂ ಭಕ್ತಿಯಿಂದ ಆ ಶ್ರೀಹರಿಯನ್ನು ಪೂಜಿಸುತ್ತಾ ಭಕ್ತಿಯಿಂದ ಇರುವರು ಸ್ವಾಮಿ. ಹೌದು ಹೌದು ಪ್ರಿಯೆ, ರೋಡ್ ಸೈನ್ ಬರ್ಬೇಕು. ಪ್ರಿಯೆ, ಸ್ವಾಮಿ, ನಾವಿನ್ನು ವನವಿಹಾರಕ್ಕೆ ಹೊರಡೋಣವೇ? ಹಾಗೆ ಆಗಲಿ, ಬನ್ನಿ. ನಡೆ. ಎಲುಗೈದ ಹೇಗ ನಾನು ಇದನ್ನಾದೆ ಅಗತವೇ ಎಲುಗೈದ ಹೇಗ ನಾನು ಇದನ್ನಾದೆ ಅಗತವೇ ಮನವಾದಿ ಶಾನ ಬಿಡಿದೋ ಪ್ರಾಣವೆಲ್ಲಂತಾಯದಲ್ಲ ಎನುಗೈದ ಹೇಗ ನಾನು ಇನ್ನನಾದ ಆಗಟವಿದೆ ಇಂದ್ರನಲ್ಲೇ ನುಡಿದ ಪಂತ ವಿನವಾಗುವಂತೆ ಇರುವುದು ಮನವಾದಿ ಸಾನ ಬೆಳೆದು ಪ್ರಾಣವೇಲಂದಾಯದಲ್ಲ ಎನುಗೈದ ಹೇಗ ನಾನು ಇನ್ನನಾದೆ ಆಗಟವಿದೆಯೇ ಏನು ಮಾಡಲಿ ನಾನು
ಕಷ್ಟ ಕಷ್ಟ ಇರಲಿ ಇರಲಿ. ಈಗ ನಿಸವೇಸನಾನು ಸತಿಪತಿಗಳಿಬ್ಬರು ವನವಿಹಾರಕ್ಕೆ ಹೊರಡುತ್ತಾ ಇರುವರು. ನಾನು ಹೀಗಲೇ ಅವರನ್ನು ಹಿಂಬಾಲಿಸುವಾಗಿ ಇನ್ನು ಸಾಧಿಸಿ ಕಾದಿನಾಡುವೆನು. ಎನುಗೈದ ಏಗ ನಾನು ಇದನಾದ ಆಗಟಾಗಿದೆ ಮನವಾದಿ ಸಾನ ಬೆಳೆದೋ ಪ್ರಾಣವೇ ನಂದಾಯತಲ್ಲ. ಎನುಗೈದ ಈಗ ನಾನು ಇದನಾದ ಆಗಟಾಗಿದೆ. ಜೈ ಕಲಿಮೆ. ಸ್ವಾಮಿ, ಪ್ರಿಯೆ, ನೋಡಿದೆಯಾ ಎಷ್ಟೊಂದು ಮಧುರವಾಗಿರುವುದು ಅಲ್ಲವೇ? ಹೌದು ಸ್ವಾಮಿ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಸ್ವಾಮಿ, ಪ್ರಿಯೆ, ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಸರಿಗೆ. ನಾಟ್ಯ ಮಯೂರಿ ಸ್ವರ್ಗದ ಸರೆ ನೇಣು ಹಾಲಿಂಗನ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಎಷ್ಟು ಮನೋಹರವಾಗಿದೆ. ಅದು ನೋಡಿ ಸ್ವಾಮಿ, ಹೌದು ಹೌದು ಪ್ರಿಯೆ, ಸುಂದರವಾಗಿರುತ್ತಲ್ಲವೇ? ಹೌದು. ನೋಡಿ ನೋಟ ಮೈದಾಗಿ ಸೆರೆಸಾಗಲು ನೋವಿನ ನನ್ನೆದೆಯು ಹಾಯನಲು. ನೋಡಿ ನೋಟ ಹಿಡಿಸಾಗಿ ನೋವಿಂದ ನನ್ನೆದೆಯು ಹಾಯನಲು. ಸವಿ ಮುತ್ತಿನ ಹರಸುವೆ ಸವೆಯಲು. ಅಲ್ಲವೇ? ಸವಿ ಮುತ್ತಿನ ಹರಸುವೆ ಸವೆಯಲು. ತಡಬೇಕೆ ಬಾಹಿನಿಯ ನನ್ನ ಸೇರಲು. ಪ್ರಿಯ, ಪ್ರಿಯೆ, ತಡಬೇಕೆ ಬಾಹಿನಿಯ ನನ್ನ ಸೇರಲು. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಸರೆ. ನಾಟ್ಯ ಮಯೂರಿ ಸ್ವರ್ಗದ ಸರೆ ನೇಣು ಹಾಲಿಂಗನ. ಪ್ರಿಯೆ, ಪ್ರಿಯ, ಸ್ವಾಮಿ, ಅಲ್ಲಿ ನೋಡಿ ಎಷ್ಟು ಮನೋಹರವಾಗಿ ಕಾಣುತ್ತಿರುವುದು. ಹೌದು ಪ್ರಿಯೆ. ಈ ಉದ್ಯಾನವನ್ನು ನೋಡುತ್ತಿದ್ದರೆ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಿರುವುದು. ಪ್ರಿಯ, ಅದಕ್ಕಾಗಿ ಅಲ್ಲವೇ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು? ಆ? ಪ್ರಿಯೆ, ಸ್ವಾಮಿ, ಪ್ರಿಯೆ, ಸ್ವಾಮಿ, ವನಜಾಕಿ ನೋಡೆ ಜೀವನ ಆಹಾ. ಘನವಾದ ಪುಷ್ಪಗಳು. ಪ್ರಿಯೆ, ಸ್ವಾಮಿ, ಘನವಾದ ಪುಷ್ಪಗಳು ಶೋಭೆ ಪೋಗೋದೆ ವನಜಾಕಿ ನೋಡೆ ಜೀವನ. ಅವ್ವ, ನಾರಿ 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 ತೋರೆ ಗಂಭೀರೆ ಗುಣದಾರೆ ವನಜಾಕಿ ನೋಡೆ ಜೀವನ.
ಎಷ್ಟೊಂದು ಮಧುರವಾಗಿರುವುದಲ್ಲ. ಹಾ, ಅಲ್ಲಿ ನೋಡಿ ಸ್ವಾಮಿ, ಈಗ ತಾನೇ ಆ ಮಲ್ಲಿಗೆ ಹೂವು ಹರಳಿ ಘಮ ಘಮ ಎಂದು ಅದೆಷ್ಟು ಸುವಾಸನೆಯನ್ನು ಬೀರುತ್ತಿರುವುದು. ಹೌದು ಪ್ರಿಯ, ಪ್ರಿಯೆ. ಅದು ಅತ್ತ ನೋಡಿ, ಸಣ್ಣದಾದ ಕೋಗಿಲೆಯು ಅದೆಷ್ಟು ಮಧುರವಾಗಿ ಕೂಗುತ್ತಿರುವುದು. ಹೌದು ಪ್ರಿಯೆ. ಪ್ರಿಯೆ, ಸ್ವಾಮಿ, ಈ ಸರೋವರವನ್ನು ನೋಡಿದ್ಯಾ, ಎಷ್ಟೊಂದು ಚೆನ್ನಾಗಿರುವುದು. ಪ್ರಿಯೆ, ಪ್ರಿಯೆ, ಸ್ವಾಮಿ, ಈ ನಳರಾಜನ ಪ್ರಿಯ ರಾಣಿ ಸ್ವರ ಸಂಗೀತದ ವಾಣಿ, ಆಹಾ, ಸೌಗಂಧದ ಪರಿಮಳ ಚೆಲ್ಲಿ ಮನಕಾನಂದ ನೀಡುವ ಮನಕಾನಂದ ನೀಡುವ ಪ್ರಿಯೆ. ಸ್ವಾಮಿ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ಪ್ರಿಯೆ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ಕಣ್ಣೆರಡು ಕಮಲಗಳು, ಉಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀ ನಗಲು ವನವೋ. ಪ್ರಿಯೆ, ಕಣ್ಣೆರಡು ಕಮಲಗಳು, ಉಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯೋ, ನೀ ನಗಲು ವನವೋ. ನೀಯನ್ನ ಪ್ರೇಮದ ರಸಿ, ತೋಳಿಂದ ನಿನ್ನನ್ನು ಬಳಸಿ, ನೀಯನ್ನ ಪ್ರೇಮದ ರಸಿ, ತೋಳಿಂದ ನಿನ್ನನ್ನು ಬಳಸಿ, ನಿನ್ನಂದಕ್ಕೆ ಸೋತೆನು ಸೋತೆನಾ, ನಿನ್ನಂದಕ್ಕೆ ಸೋತೆನು ಸೋತೆನಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀಯನ್ನ ಪ್ರೇಮದ ಸುಮರಾಣಿ, ನನ್ನೊಡನೆ ಓಡಿ ಬಾ, ನನ್ನೊಡನೆ ಓಡಿ ಬಾ. ನಿನ್ನಂತರಂಗವಾ ನಾನೆಂದು ಬಲ್ಲೆನು, ನಿಜ ಏಳು ಪ್ರೇಯಸಿಯೇ, ನನ್ನೊಲವು ಬೇಡವೇ. ಪ್ರಿಯ, ಪ್ರಿಯೆ, ನಿನ್ನಂತರಂಗವಾ ನಾನೆಲ್ಲ
ಸೋತೆನು ಸೋತೆನಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಓಡಿ ಬಾ ನನ್ನೊಡನೆ ಓಡಿ ಬಾ ಪ್ರಿಯೆ ಸ್ವಾಮಿ, ಈ ಸರೋವರವನ್ನು ನೋಡಿದೆಯಾ? ಎಷ್ಟೊಂದು ಮಧುರವಾಗಿರುವುದು. ಸ್ವಾಮಿ, ಹೌದು ಪ್ರಿಯ, ಸಂತೋಷವಾಗಿರುವುದು. ರೋಮಾಂಚನಾದ ಆಹಾ ಈ ಸವಿಯ ಮೋದ ಪ್ರಿಯ, ರೋಮಾಂಚನಾದ ಈ ಸವಿಯ ಮೋದ ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ರೋಮಾಂಚನಾದ ಈ ಸವಿಯ ಮೋದ ಸರಿಗಮಸರವೆಲ್ಲ ಸಂಗೀತದಂತೆ ಆಡುವೆ ನಾನು ಮಧುರ ಗೀತೆ. ಸರಿಗಮಸರವೆಲ್ಲ ಸಂಗೀತದಂತೆ ಆಡುವೆ ನಾನು ಮಧುರ ಗೀತೆ. ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ರೋಮಾಂಚನಾದ ಈ ಸವಿಯ ಮೋದ ಅನುಕ್ಷಣ ದೂರಾಗಿ ಇರಲಾರೆನೆಂದು ನಿಮ್ಮನ್ನು ಮರೆತು ನಿಮ್ಮನ್ನು ಹಗಲಿ. ಆಹಾ ಅನುಕ್ಷಣ ದೂರಾಗಿ ಇರಲಾರೆನೆಂದು ನಿಮ್ಮನ್ನು ಮರೆತು ನಿಮ್ಮನ್ನು ಹಗಲಿ. ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕೆಲ್ಲ ಬಂಗಾರವಾಯಿತು. ಪ್ರಿಯ, ಪ್ರಿಯೆ ನನ್ನ ಬದುಕೆಲ್ಲ ನನ್ನ ಬದುಕೆಲ್ಲ ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ನನ್ನ ಬದುಕೆಲ್ಲ ಬಂಗಾರವಾಯಿತು. ನನ್ನ ಬದುಕಲ್ಲಿ ಇನ್ನೇಕೆ ಚಿಂತೆ? ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯೆ ಪ್ರಿಯ, ಪ್ರಿಯೆ ಈ ಸರೋವರವನ್ನು ನೋಡಿದ್ಯಾ? ಎಷ್ಟೊಂದು ರಮ್ಯವಾಗಿರುವುದು. ಹೌದು ಪ್ರಿಯ. ಪ್ರಿಯೆ
ಎಂತೋ ಕುದಿ ಸರೋವರ ಪ್ರಿಯೆ ಎಂತೋ ಕುದಿ ಸರೋವರ ನೋಡಲು ಆನಂದ ನೋಡಲು ಆನಂದ ಓ ಚಂದದಿಂದ ಎಂತೋ ಕುದಿ ಸರೋವರ ಪ್ರಿಯೆ ದುಂಬಿಗಳು ಮಿರಿದೆ ಕರೆದೆ ದುಂಬಿಗಳು ಮಿರಿದೆ ಕರೆದೆ ಸರಸ ಪಾಟಿಗಳು ಸಾರಿದೋ ತೋದೀಗ ಆ ಪಕ್ಷಿಗಳನ್ನು ನೋಡು ಸರಸ ಪಾಟಿಗಳು ಸಾರಿದೋ ತೋದೀಗ ಎಂತೋ ಕೂದಿ ಸರೋವರ ನೋಡಲು ಆನಂದ ನೋಡಲು ಆನಂದ ಓ ಚಂದದಿಂದ ಎಂತೋ ಕೂದಿ ಸರೋವರ ವನದೋ ಸರಸಗಳು ಸರಸದೋ ಕಮಲಾವು ನೋಡಿದ್ಯಾ ವನದೋ ಸರಸಗಳು ಸರಸದೋ ಕಮಲಾವು ಪರಿಪಾರೆಯಿಂದಾಲೆ ಮೆರೆಯೋದೇರ್ಬೋದೀಗ ಪರಿಪಾರೆಯಿಂದಾಲೆ ಮೆರೆಯೋದೇರ್ಬೋದೀಗ ಎಂತೋ ಕೋದಿ ಸರೋವರ ನೋಡಲು ಆನಂದ ನೋಡಲು ಆನಂದ ಬಹು ಚಂದದಿಂದ ಎಂತೋ ಕೋದಿ ಸರೋವರ ಪ್ರಿಯೆ ಸ್ವಾಮಿ ಸರೋವರವನ್ನು ನೋಡಿದೆಯಾ ಹೌದು ಪ್ರಿಯ ಎಷ್ಟೊಂದು ಚೆನ್ನಾಗಿರುವುದು ಹೌದು ಎಷ್ಟು ಮನೋಹರವಾಗಿ ಹರಿಯುತ್ತಿರುವುದು ನೋಡಿದಿರಾ ಹೌದು ಪ್ರಿಯೆ ಪ್ರಿಯೆ ಸ್ವಾಮಿ ಈ ಸರೋವರದಲ್ಲಿ ಮುಖ ಮಧ್ಯಾದಿಗಳನ್ನು ತೀರಿಸಿಕೊಂಡು ಉತ್ತರ ನಗರ ಪ್ರವೇಶವನ್ನು ಮಾಡುವ ಹಾಗೆ ಆಗಲಿ ಅರಣ ರಾಣಿ ಗಂಗಾದೇವಿ ಅರಣ ರಾಣಿ ಗಂಗಾದೇವಿ ಪರಮ ಬರಿದೆ ನಿರುತ ಮಾತೆ ಹೇ ಗಂಗಾದೇವಿ ಪಾಲಿಸೋ ನಮ್ಮನೀಗ ಪರೆ ಪರೆ ಶುಚಿಯಾಗಿ ಬೇವೋ ಪರೆ ಪರೆ ಶುಚಿಯಾಗಿ ಬೇವೋ ಕರುಣದಿಂದ ಪಾಲಿಸಮ್ಮ ಹೇ ಗಂಗಾದೇವಿ ಪಾಲಿಸೋ ನಮ್ಮನೀಗ ಹೇ ಗಂಗಾದೇವಿ ಪಾಲಿಸೋ ನಮ್ಮನೀಗ ಹೇ ಗಂಗಾದೇವಿ ನಿನಗೆ ಅತಿ ಭಕ್ತಿಯಿಂದ ವಂದಿಸುವೆ ವಂದಿಸುವೆವು ತಾಯಿ ನಮ್ಮನ್ನು ಇದೇ ರೀತಿಯಾಗಿ ಕಾಪಾಡು ಕಾಪಾಡು ಪ್ರಿಯೆ ನಾವಿನ್ನು ನಗರಕ್ಕೆ ಹೊರಡೋಣ ಹಾಗೆ ಆಗಲಿ ಸ್ವಾಮಿ ಸಾಧನ್ಯನಾಗರಿಗ ಸಾಧನ್ಯನಾಗರಿಗ ಇತರೇಶ ಫಲವನ್ನು ಹೊಸದೆಯ ಬಿಡಿದೆನೋ ಇತರೇಶ ಫಲವನ್ನು ಹೊಸದೆಯ ಬಿಡಿದೆನೋ ಅಸಹಾಯ ಸುರನಾದೆ ದರೆಯ ನೆರೆಯುವ ಸಾಧನ್ಯನಾಗರಿಗ ಸಾಧನ್ಯನಾಗರಿಗ ನಾನು ಧನ್ಯನಾದನು ನಿಜದೇಶನಾದನು ಮಗ ಮಜ್ಜನಾದಿಗಳನ್ನು ತೀರಿಸಿಕೊಂಡು ವಶಿಷ್ಠಿಯಾಗಿ ಬರುತ್ತಿರುವನು ಈಗ ಅವನ ಬಲಪಾದದಲ್ಲಿ ಒಂದು ಮುಳ್ಳಿನ ಮನೆಯಷ್ಟು ಆಸ್ಪದವು
ಸಿಕ್ಕಿತು ಸಿಕ್ಕಿತು ನಾನು ಇಂದ್ರಾದಿ ದೇವತೆಗಳೆಲ್ಲರನ್ನು ಜಯಿಸಿದನು. ಇವನನ್ನು ಜಯಿಸಿದ್ದ ಮಾತ್ರ ಅಸಾಧ್ಯ ಅಸಾಧ್ಯ. ಇರಲಿ ಇರಲಿ, ಈ ನೀಚನಿಗೆ ಇನ್ನು ಮುಂದೆ ತಕ್ಕ ಕಷ್ಟಗಳನ್ನೇ ಅನುಭವಿಸುವಂತೆ ಮಾಡುವೆನು ಅನುಭವಿಸುವಂತೆ ಮಾಡುವೆನು. ನಾನು ಚಲಿಸಿದ ಮೇಲೆ ಬಿಡುವನೆ ಚಲಿಸಿದ ಮೇಲೆ ಬಿಡುವನೆ. ನಾನು ಗಮನವಿಟ್ಟ ಮೇಲೆ ಬಿಡುವುದಿಲ್ಲ. ಆ ಮಹಾಪರಮೇಶ್ವರನ ಮುಂದೆ ಬಿಡುವುದಿಲ್ಲ. ತಿಳಿಯಿತು ತಿಳಿಯಿತು. ಚೈಕಲಿ ಮೈ ರಾಜರಲ್ಲಿ ಬೀಳುವ ಬನ್ನಿ ಬನ್ನಿ ಹೋಗುವ ರಾಜರಲ್ಲಿ ಬೀಳುವ ರಾಜರಲ್ಲಿ ಬೀಳುವ ಬನ್ನಿ ಬನ್ನಿ ಹೋಗುವ ರಾಜರಲ್ಲಿ ಬೀಳುವ ರಾಜರಲ್ಲಿ ಬೀಳುವ ಮಲ್ಲ ಮಲ್ಲ ರೋಜಲ್ಲಿ ಬೀಳುವ ಎದೆಯಿಂದ ಬಂದು ಬೀಳುವ ಬಂದು ಬೀಳುವ ಬನ್ನಿ ಬನ್ನಿ ಹೋಗುವ ರಾಜರಲ್ಲಿ ಬೀಳುವ ರಾಜರಲ್ಲಿ ಬೀಳುವ ಭೋಜವನ್ನು ಮಾಡುವ ರಾಜರಲ್ಲಿ ಭೋಜವನ್ನು ಮಾಡುವ ಲೇ ಮೋಟ ಮಲ್ಲ ಮಧುರ ಎಲ್ಲ ಇದ್ದೀರಾ? ಜಲ್ದಿ ಜಲ್ದಿ ಬಂದ್ರು. ಜಲ್ದಿ ಬಂದ್ರು. ಈ ಹಾಳಾದ ಮೃಗಗಳಿಂದ ನಾವು ಈ ಯಾರಾದ ಮುರುಗಳಿಂದ ನಮ್ಮ ಪ್ರಾಣ ಉಳಿಯಂಗಿಲ್ಲ. ಬನ್ನಿ ರಾಜರಲ್ಲೇ ತಿಳಿಸೋಣ. ಅಲ್ಲೇ ರಾಜರಾಗೆ ತಿಳಿಸೋಣ. ಮಹಾರಾಜರಿಗೆ ಮಹಾರಾಜರ ಜೈಪುರ. ಬೇಡರೆ ನಿಮಗೆ ಮಂಗಳವಾಗಲಿ. ಬೇಡರೆ ಇಷ್ಟು ಜಾಗ್ರತೆಯಿಂದ ಬರಲು ಕಾರಣವೇನು? ಮಹಾಪ್ರಭು, ನಾವಿರುವ ಸ್ಥಳದಲ್ಲಿ ಆ ಆನೆಗಳು, ಆ ಕರಡಿಗಳು, ಆ ಸಿಂಹಗಳು ನಾವು ಉಳಿಯದೇ ಬಲೆ ಕಷ್ಟಪಡಬೇಕು. ನಮ್ಮನ್ನು ಕಾಪಾಡೋ ದೇವ. ಪುಲೀಂದ್ರರೇ, ಹೇಳಿರೇ ಸಾ ಕೇಳಿರೇ, ಹೇಳಿರೇ ಸಾ ಕೇಳಿರೇ. ಮೃಗಗಳ ಒಡೆತದಿಂದ ಬಾಳ ನೊಂದಿರುವಿರ ನೀವು. ಹಾಳು ಮಾಡುವೆ ಮೃಗಗಳವೇ, ಹಾಳು ಮಾಡುವೆ ಮೃಗಗಳವೇ. ಪುಲೀಂದಿರರೆ ತೆರಳಿರಿ ನೀವೀಗ. ಪುಲೀಂದಿರರೆ ಭಯಪಡಬೇಡಿ. ದುಷ್ಟ ಮೃಗಗಳ ಬಾಧೆಯು ಬಹಳವಾಗಿರುವುದಲ್ಲ. ಕಾರಣವೇನು ಮಂತ್ರಿ? ಮಂತ್ರಿ ಮಹಾರಾಜ, ದುಷ್ಟ ಮೃಗಗಳು ಹೆಚ್ಚಾಗಾದ ಮೇಲೆ ಅವನ್ನು ಕೊಲ್ಲುವುದೇ ಮುಖ್ಯ ಕರ್ತವ್ಯ ಮಹಾರಾಜ. ಮಂತ್ರಿ, ನೀನು ಹೇಳಿದು ಸತ್ಯ. ಪುಲೀಂದರರೇ, ನಾಳೆ ಹರಣೋದಯಕ್ಕೆ ಸರಿಯಾಗಿ ನಾವು ಬೇಟೆಗೆ ಬರುವೆವು. ನೀವು ಆಯುಧಗಳ ಸಮೇತದಿಂದ ಇರುವರಾಗಿ ಅಪ್ಪಣೆ ತೆರಳಿರಿ. ನೀವೇನು ಮಂತ್ರಿ ಮಹಾರಾಜ, ನೀನು ಸೈನ್ಯ ಸಮೇತವಾಗಿ ಬೇಟೆಗೆ ಹೊರಡಿಸು. ಆಗಬಹುದು ಮಹಾರಾಜ. ನಾನು ಪ್ರಿಯೆ ಅಪ್ಪ ಹಂಗೆ ಸಹ ಬರುತ್ತೇನೆ. ಪ್ರಿಯೆ, ಅರಣ್ಯದಲ್ಲಿ ಅಘೋರವಾದ ಮೃಗಗಳು ಇರುವವು. ಅವನ್ನು ನೋಡಿದರೆ ನೀನು ಭಯಪಡುವೆ. ಸ್ವಾಮಿ, ವೀರರಾದ ನೀವು ನನ್ನ ಜೊತೆಯಲ್ಲಿರುವಾಗ ನನಗೆ ಭಯವೆಂದರೇನು ಸ್ವಾಮಿ? ಸರಿ ಪ್ರಿಯೆ, ಹಾಗಾದರೆ ನೀನು ಜಾಗ್ರತೆಯಿಂದ ತೆರಳುವರಾಗಿ. ಹಾಗೆ ಆಗಲಿ ಪ್ರಿಯ. ನಡೆ ಪ್ರಿಯೆ, ನಾವಿನ್ನು ಬೇಟೆಗೆ ಸಿದ್ಧರಾಗೋಣ.
ನೋಡು ದೊಡ್ಡ ಮೃಗ ಓಡುತ್ತಿರುವುದು. ಹಿಡಿದು ಬಡಿದು ದೊಡ್ಡವರು ಈಗ. ಹಿಡಿದು ಬಡಿದು ದೊಡ್ಡವರು ಈಗ. ನೋಡು ನೋಡು ದೊಡ್ಡ ಮೃಗ ಓಡುತ್ತಿರುವುದು. ಹಿಡಿದು ಬಡಿದು ದೊಡ್ಡವರು ಈಗ. ಅಲ್ಲಿ ನೋಡಿ ದೊಡ್ಡ ಮೃಗ ಓಡುತ್ತಿರುವುದು. ಸ್ವಾಮಿ ಅದು ದೊಡ್ಡ ಮೃಗ ಓಡುತ್ತಿರುವುದು. ಓಡುತ್ತಿರುವುದು. ನಿಲ್ಲಲ ನಿಲ್ಲಲ ಕೊಲ್ಲ ಮೃಗವೇ ನೀನು. ನಿಲ್ಲಲ ನಿಲ್ಲಲ ಕೊಲ್ಲ ಮೃಗವೇ ನೀನು. ಇಲ್ಲಿಗೆ ಹೋಗುವೆ ನಿನ್ನನ್ನು ಕೊಲ್ಲುವೆ. ಎಲ್ಲಿಗೆ ಹೋಗುವೆ ನಿನ್ನನ್ನು ಕೊಲ್ಲುವೆ. ಇಲ್ಲದ ಬಾಧೋಡೆ ಕೊಲ್ಲದೆ ಬೇಡೇನೋ. ಇಲ್ಲದೆ ಬಾಧೋಡೆ ಕೊಲ್ಲದೆ ಬೇಡೇನೋ. ಕಳ್ಳ ಮೃಗವೇ ನಿನ್ನ ಕೊಲ್ಲಲು ಮೊರೆಯುವೆ. ನಿಲ್ಲಲ ನಿಲ್ಲಲ ಕೊಲ್ಲ ಮೃಗವೇ ನೀನು. ಎಲ್ಲಿಗೆ ಹೋಗುವೆ ನಿನ್ನನ್ನು ಕೊಲ್ಲುವೆ. ನಿಲ್ಲಲೆ ನಿಲ್ಲಲೆ. ಛೇ, ದುಷ್ಟ ಮೃಗವೇ, ನಿನ್ನನ್ನು ಹೀಗಲೇ ಕೊಲ್ಲುವೆನು. ಬಿದ್ದೋಗು. ಬಿದ್ದ ಅಪ್ಪು. ಪುಲಿಂದರರಿ, ಮಹಾರಾಜರೇ. ದುಷ್ಟ ಮೃಗಗಳನ್ನು ಕೊಂದು ಕೈ ಬಾರೋ. ದುಷ್ಟ ಮೃಗಗಳನ್ನು ಕೊಂದು ನಿಮ್ಮ ಭಯವನ್ನು ಹೋಗಲಾಡಿಸುವೆನು. ನೀವಿನ್ನು ನಿಶ್ಚಿಂತರಾಗಿರಿ. ಅಪ್ಪಳೆ ಬಿಡು. ನೀವಿನ್ನು ನಿಮ್ಮ ನಗರಕ್ಕೆ ಹೊರಡುವರಾಗಿ. ಅಪ್ಪಳೆ. ಮಂತ್ರಿ, ನೀನು ಸೈನ್ಯ ಸಮೇತವಾಗಿ ನಗರಕ್ಕೆ ಹೊರಡು. ಮಹಾರಾಜ ನನ್ನ ಆಯುಧಗಳನ್ನು ಸಹ ತೆಗೆದುಕೊಂಡು ಹೋಗು. ದಾರಿ ಬಿಡಪ್ಪ. ಬರ್ತೀವಿ ಒಂದು ಎತ್ಕೊಂಡು ಪ್ರಿಯೆ, ಸ್ವಾಮಿ ದುಷ್ಟ ಮೃಗಗಳ ಹೊಡೆತದಿಂದ ಬಹಳವಾಗಿ ಆಯಾಸವಾಗಿರುವುದು. ಇಲ್ಲಿ ತಂಗಾಳಿಯು ಸಹ ಬೀಸುತ್ತಿರುವುದು. ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಅನಂತರ ನಗರ ಪ್ರವೇಶವನ್ನು ಮಾಡೋಣವೇ? ಸ್ವಾಮಿ, ನಿಮ್ಮ ಮಾತಿಗೆ ನಾನು ಪ್ರತಿ ಉತ್ತರವನ್ನು ಎಂದಿಗೂ ಹೇಳುವುದಿಲ್ಲ ಎಂದು ಆ ದಿನವೇ ಹೇಳಿದ್ದೆನಲ್ಲವೇ? ಹೌದು ಪ್ರಿಯೆ. ಪ್ರಿಯೆ, ನಿನ್ನ ತೊಡೆಯನ್ನು ತಲದಿಂಬಾಗಿ ಮಾಡಿಕೊಡುವೆಯಾ? ಅಯ್ಯಯ್ಯೋ, ಅದಕ್ಕೆ ಎದುರುಂಟೆ. ಬನ್ನಿ ಸ್ವಾಮಿ.